ದೆಹಲಿಯಲ್ಲಿ ರಾಜ್ಯ ಬಿಜೆಪಿ ಸಂಸದರು ಹಾಗೆ ಶಾಸಕರ ಸಭೆ ನಡೀತಾ ಇದೆ. ವೇದಿಕೆಯ ಮೇಲೆ ಅನಂತ್ ಕುಮಾರ್ ಹೆಗಡೆ ಅವರಿಗೆ ಜಾಗ ಇಲ್ಲದೆ ಇದ್ದಿದ್ದು ಇಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು. ಅನಂತ್ ಕುಮಾರ್ ಹೆಗಡೆ ಹೇಳಿ ಕೇಳಿ ಸಚಿವರು, ಆಮೇಲೆ ರಾಜ್ಯದ ಸಂಸದರ ಪೈಕಿ ಹೊರ ಫೈರ್ ಬ್ರ್ಯಾಂಡ್ ಸಂಸದ ಅಂತಾನೆ ಬಿಂಬಿತ ಆದಂತವರು, ಇಂಥವ್ರು ನಾವು ಹೇಗೆ ನೋಡ್ತೀವಿ ವೇದಿಕೆಯ ಮೊದಲ ಸೀಟ್ನಲ್ಲೇ ಗಮನಿಸ್ತೀವಿ. ಆದರೆ ಇವತ್ತು ದೆಹಲಿಯಲ್ಲಿ ನಡೀತಾ ಇದ್ದಂಥ ಕಾರ್ಯಕ್ರಮದಲ್ಲಿ ಅನಂತ್ ಕುಮಾರ್ ಹೆಗಡೆ ಅವರಿಗೆ ಮೊದಲ ಸಾಲಲ್ಲಿ ಹೋಗಲಿ, ವೇದಿಕೆ ಮೇಲೇ ಸ್ಥಾನ ಇರಲಿಲ್ಲ. ಆಮೇಲೆ ಕೆಳಗೆ ಇಳಿದು ಹೋಗುವಂತೆ ಬಿ ಎಸ್ ವೈ ಕೂಡ ಸೂಚಿಸಿದ್ರಂತೆ. ಕೆಳಗೆ ಇಳಿದು ಹೋದರೆ ನೋಡಿದ್ರೆ ಶಾಸಕರ ಮೊದಲ ಸಾಲಲ್ಲೂ ಕೂಡ ಜಾಗ ಇರಲಿಲ್ಲ. ಹೀಗಾಗಿ ಎರಡನೇ ಸಾಲಿನಲ್ಲಿ ಕೇಂದ್ರ ಸಚಿವ ಅನಂತ್ ಕುಮಾರ್ ಹೆಗಡೆ ಅವರು ಕುಳಿತುಕೊಂಡ್ರಂತೆ. ವೇದಿಕೆಯ ಮೇಲೆ ಸಂಸದ ಪ್ರಹ್ಲಾದ್ ಜೋಶಿ ಅವರಿಗೆ ಜಾಗ ಇತ್ತು, ಆದರೆ ಸಚಿವ ಅನಂತ್ ಕುಮಾರ್ ಹೆಗಡೆ ಅವರಿಗೆ ಸ್ಥಾನ ಇರಲಿಲ್ಲ. ನೋಡಬೇಕು ಅಂತ ಅಂದರೆ ರಾಜ್ಯದ ಸಚಿವರ ಪೈಕಿ ನಾವು ವೇದಿಕೆ ಮೇಲೆ ಬಹುತೇಕ ಗಮನಿಸ್ತಾ ಇದ್ವಿ, ಆದರೆ ಅನಂತ್ ಕುಮಾರ್ ಹೆಗಡೆ ಅವರಿಗೆ ಸ್ಥಾನ ಇರಲಿಲ್ಲ. ಕುತೂಹಲ ಮೂಡಿಸ್ತು ಈ ಥರದ ಬಿ ಎಸ್ ಯಡಿಯೂರಪ್ಪನವರ ನಡೆ. ನಾವು ಕೂಡ ಗಮನಿಸ್ತಾ ಇದ್ದೀವಿ ಇಲ್ಲಿ ರಾಜ್ಯವನ್ನು ಪ್ರತಿನಿಧಿಸುವಂಥ ಕೆಲ ಶಾಸಕರು, ಜೊತೆಗೆ ರಾಜ್ಯ ಬಿಜೆಪಿ ಘಟಕದ ಕಾರ್ಯನಿರ್ವಹಿಸ್ತಾ ಇದ್ದಂಥವರು, ಉಸ್ತುವಾರಿಗಳಿದ್ದಾರೆ, ಆಮೇಲೆ ಅಲ್ಲಿ ಸಚಿವರು ಕೂಡ ಇದ್ದಾರೆ, ಕೇಂದ್ರ ಸಚಿವರು. ಆದರೆ ಅನಂತ್ ಕುಮಾರ್ ಹೆಗಡೆ ಅವರು ಇಲ್ಲ. ಅನಂತ್ ಕುಮಾರ್ ಹೆಗಡೆ ಅವರು ವೇದಿಕೆ ಮೇಲೆ ಬರ್ತಾ ಇದ್ದಂಥ ಸಂದರ್ಭದಲ್ಲೂ ಕೂಡ ಅವರನ್ನು ಕೆಳಗೆ ಹೋಗೋದಕ್ಕೆ ಸೂಚಿಸಲಾಯಿತಂತೆ. ನೋಡ್ತಾ ಇದ್ದೀವಿ ನಾವಿಲ್ಲಿ ಎರಡನೇ ಸಾಲಿನಲ್ಲಿ ಅನಂತ್ ಕುಮಾರ್ ಹೆಗಡೆ ಅವರು ಕುಳಿತಿರುವಂಥ ಒಂದು ಸನ್ನಿವೇಶವನ್ನು ಗಮನಿಸ್ತಾ ಇದ್ದೀವಿ ನಾವಿಲ್ಲಿ. ಮೊದಲ ಸಾಲಿನಲ್ಲಿ ಶಾಸಕರುಗಳು ಕೂತಿದ್ದಾರೆ, ಎರಡನೇ ಸಾಲಿನಲ್ಲಿ ಕೇಂದ್ರ ಸಚಿವರು ಕುಳಿತುಕೊಂಡಿದ್ದಾರೆ. ಇದು ಒಂದು ರೀತಿ ಯಡಿಯೂರಪ್ಪನವ್ರು ಯಾಕೆ ಹೀಗೆ ಮಾಡಿದ್ರು, ಅಕಸ್ಮಾತ್ ಏನಾದರೂ ಅನಂತ್ ಕುಮಾರ್ ಹೆಗಡೆ ಅವರನ್ನ, ಅದು ಕೂಡ ದೆಹಲಿಯಲ್ಲಿ ನಡೀತಾ ಇರುವಂಥ ಕಾರ್ಯಕ್ರಮ ಆದಂಥ ಕಾರಣದಿಂದಾಗಿ ಏನಾದರೂ ವೇದಿಕೆ ಮೇಲೆ ಕೂರಿಸಿದ್ರೆ ಕೆಟ್ಟ ಸಂದೇಶ ಹೋಗುತ್ತೆ, ಅಥವಾ ಈ ಹಿಂದೆ ಒಂದಷ್ಟು ಡ್ಯಾಮೇಜ್ ಆಗಿದೆ ಅವರ ಸ್ಟೇಟ್ಮೆಂಟ್ಗಳಿಂದ, ಅದನ್ನು ಮತ್ತೆ ಏನಾದರೂ ಹೈಲೈಟ್ ಮಾಡ್ಬೋದಾ ಅಂತ ಸಾಧ್ಯತೆ ಇರುತ್ತೆ, ಈ ಥರದ್ದು ಏನಾದರೂ ಆಯ್ತಾ, ಹಿಂಗೆಲ್ಲ ಒಂದಷ್ಟು ಮಾತುಗಳು ಈಗ ಉದ್ಭವ ಆಗ್ತಾ ಇರುವಂಥ ಸಂದರ್ಭ. ಹರೀಶ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ. ಹರೀಶ್, ಬಹುಶಃ ವೇದಿಕೆ ಮೇಲೆ ಬಂದಂಥ ಸಂದರ್ಭದಲ್ಲೇ ಏನಾದರೂ ಬೇಡ ಕೆಳಗೋಗಿ ಅಂತ ಹೇಳಿದ್ದ, ಅಥವಾ ಅವ್ರಿಗೆ ಮೊದಲೇ ಸೂಚಿಸಲಾಗಿತ್ತ ಬರಬೇಡಿ ಅಂತ, ಏನ್ ಕತೆ ಹರೀಶ್ ಇದು? ಮಲ್ತೇಶ್, ಇವತ್ತು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಅಮಿತ್ ಶಾ ಅವರ ನೇತೃತ್ವದಲ್ಲಿ ರಾಜ್ಯ ಬಿಜೆಪಿ ಸಂಸದರು ಹಾಗೂ ಶಾಸಕರ ಸಭೆ ನಡೀತಾ ಇತ್ತು. ಮುಖ್ಯವಾಗಿ ಅಮಿತ್ ಶಾ ಅವರಿನ್ನು ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿತ್ತು, ಇನ್ನು ಆಗಮಿಸಿರಲಿಲ್ಲ. ಅಂತ ಸಂದರ್ಭದಲ್ಲಿ ಮುರಳೀಧರ್ ರಾವ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಅಂತ ಸಂದರ್ಭದಲ್ಲಿ ವೇದಿಕೆಯ ಮೇಲೆ ಮುರಳೀಧರ್ ರಾವ್ ಆಗಮಿಸುವುದಕ್ಕಿಂತಲೂ ಮುಂಚೆ ವೇದಿಕೆಯ ಮೇಲೆ ಸಂಸದರು ಹಾಗೂ ರಾಜ್ಯ ಮುಖಂಡರು ಹಾಗೂ ಕೇಂದ್ರ ಸಚಿವರಿಗೆ ವೇದಿಕೆಯ ಮೇಲೆ ಅವಕಾಶವನ್ನ ಮಾಡಿಕೊಡಲಾಗಿತ್ತು. ಆ ವೇದಿಕೆಯ ಮೇಲೆ ಕೇಂದ್ರ ಸಚಿವರಾದಂತಹ ಅನಂತ್ ಕುಮಾರ್ ಹೆಗಡೆಯವರಿಗೂ ಕೂಡ ಆ ವೇದಿಕೆಯಲ್ಲಿ ಅವಕಾಶವನ್ನ ಕಲ್ಪಿಸಲಾಗಿತ್ತು. ಆದ್ರೆ ಯಾವಾಗ ಪ್ರಹ್ಲಾದ್ ಜೋಶಿ ಅವರು, ಅಂದ್ರೆ ಅವರು ಕೂಡ ತಡವಾಗಿ ಬಂದ್ರು, ಪ್ರಹ್ಲಾದ್ ಜೋಶಿ ಅವರು ಯಾವಾಗ ವೇದಿಕೆ ಹತ್ರ ಬಂದ್ರು, ಆಗ ಯಡಿಯೂರಪ್ಪ ಅವರು ಒಂದು ಕೈ ಸನ್ನೆ ಮೂಲಕ ಮಾಡ್ತಾರೆ, ನೀವು ಅನಂತ್ ಕುಮಾರ್ ಹೆಗಡೆ ಅವರು ಹೇಳ್ತಾರೆ ನೀವು ಕೆಳಗಡೆ ಹೋಗಿ ಅನ್ನುವಂಥದ್ದು ಹೇಳ್ತಾರೆ. ಮುಖ್ಯವಾಗಿ ಅಲ್ಲಿ ನೋಡೋದಾದ್ರೆ ಅಲ್ಲಿ ಚೇರ್ಗಳ ಸಮಸ್ಯೆ ಇತ್ತು ಅನ್ನುವಂಥದ್ದು ಒಂದು ಕಾರಣ. ಯಾಕಂದ್ರೆ ಪ್ರಹ್ಲಾದ್ ಜೋಶಿ ಅವ್ರಿಗೂ ಕೂಡ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ ಅಂದಾಗ ಅಲ್ಲಿ ಯಾರು ಒಬ್ರು ಕೆಳಗೆ ಇಳಿದು ಹೋಗ್ಬೇಕಾಗಿತ್ತು. ಅಂತ ಸಂದರ್ಭದಲ್ಲಿ ಅನಂತ್ ಕುಮಾರ್ ಹೆಗಡೆ ಅವರನ್ನ ಕೆಳಗಡೆ ಹೋಗುವಂತೆ BSY ಸೂಚನೆಯನ್ನ ಕೊಡ್ತಾರೆ. ಮತ್ತೆ ವೇದಿಕೆ ಮುಂಭಾಗದಲ್ಲೇ ಒಂದು ಮೊದಲ ಸಾಲಲ್ಲಿತ್ತು, ಆ ಸಾಲಿನಲ್ಲೇ ಅವರು ಕುಳಿತುಕೊಳ್ಬಹುದಾಗಿತ್ತು. ಆದ್ರೆ ಎರಡನೇ ಸಾಲಿಗೆ ಹೋಗಿ ಅನಂತ್ ಕುಮಾರ್ ಹೆಗಡೆ ಅವರು ಕುಳಿತುಕೊಳ್ತಾರೆ. ಇಲ್ಲಿ ಮುಖ್ಯವಾಗಿ ನೋಡೋದಾದ್ರೆ ಮುರಳೀಧರ್ ರಾವ್ ಅವರು ಇನ್ನು ವೇದಿಕೆ ಮೇಲೆ ಬರಬೇಕಾಗಿತ್ತು. ವೇದಿಕೆ ಮೇಲೆ ಬರಬೇಕಾದಂತ ಸಂದರ್ಭದಲ್ಲಿ ಒಂದಷ್ಟು ಸೀಟ್ಗಳು ಖಾಲಿ ಇದ್ದು, ಎರಡೇ ಸೀಟ್ಗಳಷ್ಟೇ ಖಾಲಿ ಇದ್ದು. ಒಂದ್ ಕಡೆ ಮುರಳೀಧರ್ ರಾವ್ ಅವರು ಬರ್ತಾರೆ, ಅದ್ರ ಜೊತೆಗೆ ಪ್ರಹ್ಲಾದ್ ಜೋಶಿ ಅವರು ಕೂಡ ಬರ್ತಾರೆ. ಅಲ್ಲಿ ಒಂದೇ ಸೀಟ್ ಖಾಲಿ ಇದ್ದಿದ್ರಿಂದ ಆಗ ಒಂದು ಪ್ಲೇಸ್ ಅನ್ನ ರೀಪ್ಲೇಸ್ ಮಾಡಬೇಕಾಗಿತ್ತು. ಹಾಗಾಗಿ ಅನಂತ್ ಕುಮಾರ್ ಹೆಗಡೆ ಅವರಿಗೆ ಜಾಗವನ್ನ ಮಾಡಿಕೊಡಲಾಗಿದೆ. ಮಲ್ತೇಶ್, ಓಕೆ ಓಕೆ, ಥ್ಯಾಂಕ್ ಯು ಹರೀಶ್.